ಸ್ನೇಹಿತರೆ, ಇಂದು ಶಿವರಾಜ್ಕುಮಾರ್ ಅವರ 35ನೇ ಮದುವೆ ವಾರ್ಷಿಕೋತ್ಸವ. ಈ ಒಂದು ಮದುವೆ ವಾರ್ಷಿಕೋತ್ಸವ ದಿನದಂದು ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ದಾರೆ. ಲಾಕ್ಡೌನ್ ಇರೋ ಕಾರಣ ಮನೆಯಲ್ಲೇ ಕುಟುಂಬದವರ ಜೊತೆ ಸಂಭ್ರಮಿಸಿದ್ದಾರೆ. ಶಿವಣ್ಣ ಅವರು ಮೊದಲ ಬಾರಿಗೆ ಗೀತಾ ಅವರನ್ನು ಭೇಟಿ ಮಾಡಿದ್ದು 1986. ನಂತರ ಶಿವರಾಜ್ಕುಮಾರ್ ಅವರಿಗೆ ಗೀತಾ ಅವರು ತುಂಬ ಇಷ್ಟ ಆದ ಕಾರಣ ತಂದೆ ಆದ ರಾಜ್ಕುಮಾರ್ ಹಾಗೂ ಮಾವ ಆದ ಎಸ್ ಬಂಗಾರಪ್ಪ ಅವರನ್ನು ಮನವರಿಸಿ 1986 ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಇವರದು ಒಂಥರ ಲವ್ ಕಮ್ ಅರೇಂಜ್ ಮ್ಯಾರೇಜ್. ಇವರಿಗೆ 2 ಹೆಣ್ಣು ಮಕ್ಕಳು, ನಿರುಪಮ್ಮ ಹಾಗೂ ನಿವೇದಿತ. ದೊಡ್ಡ ಮಗಳಾದ ನಿರುಪಮ್ಮ ಅವರು ಡಾಕ್ಟರ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಇವರು ಕ್ಲಾಸ್ಮೇಟ್ ಆದ ದಿಲೀಪ್ ಅವರನ್ನು ಮದುವೆಯಾಗಿದ್ದಾರೆ. ಎರಡನೇ ಮಗಳು ನಿವೇದಿತ ಇನ್ನೂ ಮದುವೆಯಾಗಿಲ್ಲ. ಈಗ ಇವರು ಸಿನಿಮಾ ನಿರ್ಮಾಪಕಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಹಲವಾರು ಶಾರ್ಟ್ ಫಿಲಂ ಅನ್ನು ತಮ್ಮ ಸ್ವಂತ ಹೋಮ್ ಬ್ಯಾನರ್ನಲ್ಲಿ ನಿರ್ಮಾಣ ಮಾಡಿದ್ದಾರೆ. ಮುಂದಿನ ವರ್ಷ ನಿವೇದಿತ ಅವರು ಮದುವೆಯಾಗುವ ಸಾಧ್ಯತೆ ಹೆಚ್ಚಿದೆ. ಶಿವಣ್ಣ ಹಾಗೂ ಗೀತಾ ಅವರದು ಮೇಡ್ ಫಾರ್ ಈಚದ ಜೋಡಿ ಎಂದು ಗಾಂಧಿನಗರದಲ್ಲಿ ಮಾತನಾಡಿಕೊಳ್ಳುತ್ತಾರೆ. ಏಕೆಂದರೆ ಶಿವಣ್ಣ ಹಾಗೂ ಗೀತಾ ಅವರು ತುಂಬಾ ಚೆನ್ನಾಗಿ ಸಂಸಾರವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಸುದೀಪ್ ಹಾಗೂ ಪುನೀತ್ ರಾಜ್ಕುಮಾರ್ ಅವರಿಗೆ ಶಿವಣ್ಣ ಹಾಗೂ ಗೀತಾ ಅವರೇ ಸ್ಫೂರ್ತಿಯಂತೆ. ಅದೇ ಅಲ್ಲದೆ ಗೀತಾ ಶಿವರಾಜ್ಕುಮಾರ್ ಅವರ ಹತ್ತಿರ ಎಷ್ಟೋ ಜನ ಸಂಸಾರದ ಟಿಪ್ಸ್ ಕೇಳಲು ಹೋಗುತ್ತಾರಂತೆ. ಶಿವಣ್ಣ ಹಾಗೂ ಗೀತಾ ಶಿವರಾಜ್ಕುಮಾರ್ ಅವರು 100 ವರ್ಷಗಳ ಕಾಲ ಹೀಗೆ ಇರಲಿ ಎಂದು ಹಾರೈಸುತ್ತಾ, ನೀವು ಕೂಡ ಗೀತಾ ಹಾಗೂ ಶಿವಣ್ಣ ಅವರಿಗೆ ವಿಶ್ ಮಾಡಬೇಕೆಂದರೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ.